ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ. ಆಗ್ಲಪ್ಪ, ಸರಿ ಬಂದೆ. ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಕೈ ತುಂಬಾ ಕ್ಯಾಶ್, ಮೈ ತುಂಬಾ ಜೋಶ್, ಲೈಫ್ ಎಲ್ಲ ಖುಷು, ದಿನವೂ ಮಜಾ ಮಜಾ ಇದೆ. ದರ್ಬಾರು ಮಾಡೋ ದಳಬಾಯಿ ನೋಡೋ, ದುಡ್ಡಿಂದ ತಾನೇ ದುನಿಯಾ ಬಿಸಿ ಬಿಸಿ ಇದೆ. ಛಣ ಹಣ ಯಾರದೇ ಆದ್ರೂ ನಿಂಜೇಬಿಗೆ ಇಳಿಸಿ ಬಿಡು. ಛಣ ಕಾಂಚನ ಪೂಜೆ ಪ್ರತಿನಿತ್ಯ ಮಾಡಿಬಿಡು. ರಸಿಕ ಅಲ್ಲೊಬ್ಬ ಧನಿಕ ಇಲ್ಲೊಬ್ಬ, ಇಬ್ರು ಮಿಕ್ಸ್ ಆದ್ರೆ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ನೀನ್ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತಾ? ನಾನು ಇಂಥ ಸೀರೆನ ನನ್ನ ಮದ್ವೆನಾಗ ಉಟ್ಕೊಂಡಿದ್ದು. ಆಗ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ರು, ಈಗ ನೀನ್ ತಂದಿದ್ಯಾ ನೋಡು. ಚೆನ್ನಾಗಿದ್ದೀನಾ? ತುಂಬಾ ಚೆನ್ನಾಗಿದೆ. ಆದ್ರೂ ಇಷ್ಟು ಬೆಲೆ ಬಾಳೋದೇನಕ್ಕೆ ತರ್ಬೇಕಿತ್ತು? ಏನಮ್ಮ ನೀನು? ನಾನ್ ದುಡಿತಿರೋದು ಯಾರಿಗೋಸ್ಕರ? ನಿಮ್ಗೋಸ್ಕರ ತಾನೆ. ನಿಮ್ಗಲ್ದಿರ ಯಾರಿಗ್ ಮಾಡ್ಬೇಕು? ಮಗ, ನಾವೆಲ್ಲರೂ ಹೋಗೋದು ಅಂದ್ರೆ ನಿಮ್ಮಪ್ಪ ಮುಂದಾಗಿರ್ತಿದ್ರು ತಾನೆ. ಇಲ್ಲಿಗ್ ಬರಕ್ ಮಾತ್ರ ಏನ್ ಹೇಳಿದ್ರು ಹಂಗಿಲ್ಲ ಹಿಂಗಿಲ್ಲ, ಇದಾಗಕ್ಕಿಲ್ಲ ಅದಾಗಕ್ಕಿಲ್ಲ ಅಂತ ನೆಪ ಮಾಡೋದೇನೆಯ. ನಾನು ಪಟ್ಟಿಡ್ದು ಕೂತ್ಕೊಂಡೆ ನೋಡು, ಬರಕ್ಕಿಲ್ಲ ನಾನೇ ಹೊಂಟೈತೀನಿ ಅಂತ. ಆಗ್ ಬಂದ್ರು ಕಣೆ, ಬರೋದ್ ಬಂದ್ಬಿಟ್ಟು ಗೇಟ್ ತವ ನನ್ ತಲೆನೋಯ್ತೈತೆ ಅನ್ಬಿಟ್ಟು ಅದೇನೋ ಮಾತ್ರೆ ತಗೋಬತ್ತೀನಿ ಅಂತ ಗೊತ್ತಿಲ್ದಾರ ಜಗ್ಗು ಕೊಟ್ಟೋದ್ರು. ಅದ್ಯಾಕಿಂಗ್ ಮಾಡ್ತಾವ್ರೆ ಅಂತ ನನ್ಗೆ ಅರ್ಥನೇ ಆಯ್ತಿಲ್ಲ. ಯಾಕೆ ಅಂತ ನನಗೆ ಗೊತ್ತಮ್ಮ. ಅಪ್ಪ ಇನ್ಗೆ ನಿಜ ಏನು ಅಂತ ಗೊತ್ತಲ್ವಾ, ಅದಕ್ಕೆ ತಪ್ಪಿಸ್ಕೊಳಕ್ ನೋಡೋರಷ್ಟೆ. ಅಕ್ಕ ಹೆಂಗವಳೆ, ಅವಳು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಗ್ತಿದೆ ಗೊತ್ತಾ. ನಿಮ್ಮನ್ನ ನೋಡಿ ಯಾಕ್ರ ಖುಷಿ ಆಗಿಲ್ಲ, ನಿಮ್ಮನ್ನ ನೋಡಿ ಇನ್ನೂ ಜಾಸ್ತಿ ಖುಷಿ ಆಯ್ತು. ಅರ್ಲೂರ್ದಂಗ್ ಮಾತಾಡ್ತೀರಾ, ಓಸಿ ಸುಮ್ನೆ ಕೂತ್ಕೊಳ್ರಿ. ಅವಳಿಗೂ ನೀನ್ ನೋಡ್ಬೇಕು ಅಂತ ಸಾನೆ ಇಷ್ಟ ಕಣವ. ನಾನು ರಾತ್ರಿ ಹೋಗ್ಬೇಕಂತ ಆಟ ಇಡದ್ನ. ಬೆಳಿಗ್ಗೆ ಅವಳು ಕೆಲ್ಸಕ್ಕೆ ಹೋಗುವಾಗ ನಾನು ಹೇಳ್ದೆ ಹಿಂಗ್ ಹೋಗ್ಬಿಟ್ಟು ಬರ್ತೀವಿ ಅಂತ. ಅದಕ್ಕೆ ಬರಕ್ಕಾಗ್ಲಿಲ್ಲ. ಇನ್ನೊಂದ್ಕಿತ್ತ ಬರುವಾಗ ಖಂಡಿತವಾಗ ಅವಳನ್ನು ಕರ್ಕ ಬರ್ತೀವಿ. ಅವಳಿಗೊಂದು ಮಾತು ಹೇಳು. ಏನಂತ? ಆದಷ್ಟು ಬೇಗ ಅಪ್ಪನ ಸಾಲ ತೀರ್ಸಿ, ಕಾಸು ಕುಡಿಟ್ಟು, ಒಡವೆ ಮಾಡಿಸಿ, ವರದಕ್ಷಿಣೆ ಕೊಟ್ಟು ಅವಳಿಗೆ ಒಳ್ಳೆ ಕಡೆಯಿಂದ ಮದುವೆ ಮಾಡ್ತೀನಿ ಅಂತ. ನಾನಾಗ್ಲಿ ಹೇಳಲಿಲ್ವೇನವ? ನೀನೊಬ್ಳೆ ಇಲ್ಲಿ ಕಷ್ಟಪಡ್ತಿದ್ರೆ ಅದೆಂಗ್ ಬಿಟ್ಬಿಟ್ಟಿರಕ್ಕಾಯ್ತದೆ ಅಂತ. ಅಲ್ಲಿ ಆ ಮಗನು ಕೆಲ್ಸಕ್ಕೆ ಹೋಯ್ತದೆ ಕಣವ. ಏನ್ ಹೇಳ್ತಿದ್ಯಾ ನೀನು? ಅವಳು ಕೆಲ್ಸಕ್ಕೆ ಹೋಗ್ತಾವಳ? ಯಾಕಂತೆ? ನಾನಿಲ್ಲಿ ಓಟಿ ಮಾಡ್ತಿಲ್ವಾ? ಓಟಿನ? ಹಂಗಂದ್ರೆ? ಅಂದ್ರೆ ನಾನಿಲ್ಲಿ ಕೆಲಸ ಮಾಡ್ತೀನಲ್ವಾ, ಇನ್ನು ಹೆಚ್ಚು ಸಮಯ ಅಲ್ಲಿ ಕೆಲಸ ಮಾಡಿದ್ರೆ ನನ್ಗಿಲ್ಲಿ ಸಂಬಳ ಕೊಡ್ತಾರಮ್ಮ. ಅದನ್ನ ಮಾಡಿದ್ರು ಸರಿ, ಅವಳಿಗೆ ನಾನು ನನ್ನ ಶಕ್ತಿ ಮೀರಿ ಧೂಮ್ಧಾಮ್ ಅಂತ ಮದ್ವೆ ಮಾಡ್ತೀನಿ. ಅವಳು ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳು. ಅಯ್ಯೋ ನನ್ ಬಂಗಾರ.
ನನ್ ಮಗಳಲ್ಲ ಕಣವ, ನನ್ ತಾಯಿ, ನನ್ ತಾಯಿ, ತಾಯಿ. ಸುಮ್ಮನೆ ನನ್ಗೆ ನಿನ್ ತೊಡೆ ಮೇಲೆ ಮಲಗಬೇಕು ಅನಿಸ್ತಿದೆ. ಅಲ್ಲ ಕಣೆ, ಇದೆಲ್ಲ ಕೇಳೋ ಮಾತಾ? ಎತ್ತ ತಾಯಿಂದಿರ್ಗೆ ಅವ್ರ ಮಕ್ಳು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಮಗ ಇದ್ದಂಗೆ ಕಣವ. ಅವ್ರ ಮಡ್ಲು ಯಾವಾಗ್ಲೂ ನಿಮ್ಮನ್ನ ಮಗನಾಗೆ ಮಲ್ಗಿಸ್ಕೊತದೆ. ಬಾ ಬಾ ಕುತ್ಕೋ, ಮಲ್ಕ ಮಲ್ಕ. ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ, ಜೋ ಜೋ ಜೊಲಾಲಿಯಲೇ ಜೋಪಾನ ಮಾಡಿ ನಾ ಕಟ್ಟುವೆ ನಿಂಗೆ ಜೋಕಾಲಿ. ಆ ಬ್ರಹ್ಮನ ಹಣೆಯಲೆ ಬರೆದಿದೆ ನೀ ನನ್ನ ಅಮ್ಮ. ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ. ಕಾಲು ಬತ್ತಲೇನು ದೃಷ್ಟಿನ ತೆಗೆಯಲೇನು ನೀನು ದೇವತೆ. ಅಕ್ಕನ ಮದುವೆ ಸಮಯಕ್ಕೆ ಅಣ್ಣನೂ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ? ಮೈನಾ, ಏನ್ ಮಾತು ಅಂತ ಮಾತಾಡ್ತಿದ್ಯೆ? ಅದರಿದ್ರದವನ್ನ ಈಗ ಯಾಕೆ ನೆನಪಿಸ್ತಿದ್ಯಾ? ಬೇಡ ಕಣವ, ಬೇಡ. ಅವನ್ ಮದ್ವೆಗೆ ಬಂದು ನೀನು ಕಷ್ಟಪಟ್ಟು ಕೂಡ್ಸಿಟ್ಟಿರೋ ದುಡ್ಡನ್ನ ಎತ್ಕೊಂಡು ಹೋಗ್ಬಿಡ್ಲಿ ಅಂತನಾ?